quality. We have studied what is quality, quality control, how it is done, inspection, types of inspection that we have studied, and how it is managed, and what are the steps they are going to take for managing the quality procedure in the industry. That we call it as a total quality management. So clear definition is given here. It is important, you can see that it is asked in the examination. Define PQM, explain the concept of PQM. Examinationally is given that. So definition you must write clearly, correctly, like this only. Total quality management refers to the quality involvement of staff. So error involvement means all staff should be involved in. Total stands for what? Involvement of everything in the industry. From top management to bottom management, all the staff must be involved here for what purpose? For quality control. Okay? Next, in an organization together which includes suppliers, not only very industry people as well, they suppliers, they are raw materials supply, some parts, some finished parts supply, they should be also for good quality. Good quality supply model. Okay, next distribution. Distributors are there. You can in the Saman Tomologi, where they distribute the industry in the Tomologi. They are called as distributors. Our Sunday maintain market. Okay, next, and even customers. Customers who are going to use the end product. Industry in the end and sale matter. We are in smart of the end. Customers are use matter. So, customer requirement prakara. Quality design market, that is very important. We have studied the meaning of quality. Meaning of quality is what? It should be designed such that the end user should be satisfied. According to the customer requirement, the quality should be designed. Okay, that is the meaning of quality here. So in bringing about quality satisfaction, you will have to say, yes, quality satisfaction should be the end user by promoting quality cultures. So in culture and development of the organization, it should become a habit. It should become a culture in the industry. Through yaudu matari, quality circles and further, next we call it quality circles, job enrichment and effective purchasing. So purchasing now effectively marketing. So these all steps are taken for total quality management. So this is the definition. So in detail you are going to see the concept of TQM. So here is a mistake, it is TQM. Okay? So TQM concept of NDA. So this TQM changes the inspection oriented approach to the prevention oriented approach. So actually quality control time matter inspection matter. So inspection matter actually quality is maintained. Sariyagi quality maintain aagutte. So approach change nodi inspection oriented approach is converted into what? Prevention oriented approach. By doing the inspection we are maintaining the quality. Okay, next, by identifying yaruki matari problems before they occur, problems aagukinta munchene maintain maadu quality problems aagladan kadiyudu. And taking the preventive action. Action so prevention is better than cure. Kalthivala ha tondre aagladanna munchene kaaji thodu to avoid the big loss which may happen munde future kolaga navu sariyagi maintain maadde hodre quality maintain maadde hodre nadutte bad quality products will reach to the customer. Customer will give the complaint and they will spread the bad image of the company, which is a big loss for the company. So this should be avoided. That is the concept of TQM. So big loss around customer satisfy after the customer ever satisfied when they do not get the quality product. Quality product receive the first satisfaction, otherwise they will not be satisfied. So this concern is considered and it is taken care in the TQM. Clear? Next, material matters only TQM concept only. It can be achieved only through total employees involvement.
ಇದು ನನ್ನ ತಲ್ಲ ಅಂತ ತಿಳ್ಕೊಂಡು ಕುಡುವಂಗಿಲ್ಲ ಅದು ಯಾರೋ ಬೇರೆ ಕ್ವಾಲಿಟಿ ಇನ್ಸ್ಪೆಕ್ಟರ್ ಕೆಲಸ ಅಂತ ತಿಳ್ಕೊಂಡು ಕುಡುದಲ್ಲ ಸೊ ಎವ್ರಿ ಮನ್ ಆಪರೇಟರ್ ಲೇಬರ್ಸ್ ವರ್ಕರ್ಸ್ ಮ್ಯಾನೇಜರ್ಸ್ ಎವ್ರಿ ಒನ್ ಶುಡ್ ಗೆಟ್ ದ ಇನ್ವಾಲ್ವ್ಮೆಂಟ್ ಫಾರ್ ವಾಟ್ ಕ್ವಾಲಿಟಿ ಡೆವಲಪ್ಮೆಂಟ್ ಓಕೆ ಇಟ್ ಕಮ್ಸ್ ಫ್ರಮ್ ಎಂಪ್ಲಾಯೀಸ್ ಕ್ರಿಯೇಟಿವಿಟಿ ಯಾವ ರೀತಿ ಮಾಡ್ತಾರೆ ಅವರು ಕ್ವಾಲಿಟಿ ಕಂಟ್ರೋಲ್ ಕ್ರಿಯೇಟಿವಿಟಿ ಹೊಸ ಅಪ್ರೋಚ್ ಹುಡುಕ್ತಾರೆ ಹೊಸ ಸೊಲ್ಯೂಷನ್ ಹುಡುಕ್ತಾರೆ ಅದಕ್ಕೆ ಅಂತ ಹೇಳ್ತಾರ ಕ್ರಿಯೇಟಿವಿಟಿ ಟೀಮ್ ವರ್ಕ್ ಅಲ್ಲಿ ವರ್ಕ್ ಮಾಡ್ತಾರೆ ಆಲ್ ಟುಗೆದರ್ ದೇ ವರ್ಕ್ ಆಸ್ ಅ ಟೀಮ್ ಟು ರೀಚ್ ದ ಕಾಮನ್ ಗೋಲ್ ವಾಟ್ ಇಸ್ ದೇರ್ ಗೋಲ್ ಟು ಪ್ರೊಡ್ಯೂಸ್ ದ ಗುಡ್ ಕ್ವಾಲಿಟಿ ಪ್ರಾಡಕ್ಟ್ಸ್ ಅದು ಏಮ್ ಅವರು ಆ ಏಮ್ ರೀಚ್ ಆಗಬೇಕಂದ್ರೆ ಟೀಮ್ ನಲ್ಲಿ ವರ್ಕ್ ಮಾಡ್ತಾರೆ ವಿ ಹ್ಯಾವ್ ಸ್ಟಡಿ ವಾಟ್ ಆರ್ ದ ಅಡ್ವಾಂಟೇಜಸ್ ಆಫ್ ಟೀಮ್ ವರ್ಕ್ ಟೀಮ್ ಅಂದ್ರೆ ಏನ್ರಿ ಟುಗೆದರ್ ಅಚೀವ್ಸ್ ಈಚ್ ಒನ್ ಆಫ್ ಅಸ್ ಯೂಸ್ ಮೋರ್ TEAM ಟುಗೆದರ್ ಈಚ್ ಅಚೀವ್ಸ್ ಮೋರ್ ಸೊ ಪ್ರತಿಯೊಬ್ಬರು ಟೀಮ್ ನಲ್ಲಿ ವರ್ಕ್ ಮಾಡಿದ್ರೆ ಎಂಡ್ ರಿಸಲ್ಟ್ಸ್ ಆರ್ ವೆರಿ ಗುಡ್ ಕಂಪೇರ್ ಟು ಇಂಡಿವಿಜುವಲ್ ರಿಸಲ್ಟ್ಸ್ ಸೊ ದಟ್ ಈಸ್ ದ ಕನ್ಸೆಪ್ಟ್ ಯೂಸ್ಡ್ ಇನ್ TEAM ಪ್ರತಿಯೊಬ್ಬರು ಟೀಮ್ ನಲ್ಲಿ ವರ್ಕ್ ಮಾಡಿ ಓಕೆ ನೆಕ್ಸ್ಟ್ ಪಾರ್ಟಿಸಿಪೇಷನ್ ಆಕ್ಟಿವ್ ಪಾರ್ಟಿಸಿಪೇಷನ್ ಇರುತ್ತೆ ಪ್ರತಿಯೊಬ್ಬರು ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ ಒಂದ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆದ್ರೆ ಎಲ್ಲ ಸುತ್ತ ಬಿಟ್ಕೊಳ್ಳಂಗಿಲ್ಲ ಮತ್ತೆ ನೆಕ್ಸ್ಟ್ ಇನ್ನು ಯಾವ ರೀತಿ ಇಂಪ್ರೂವ್ ಮಾಡ್ಬೇಕಂದ್ರೆ ಪ್ರೊಸೆಸ್ ಅಂತ ಹೇಳಿ ಕಂಟಿನ್ಯೂಸ್ ಆಗಿ ಥಿಂಕ್ ಮಾಡ್ತಾ ಇರ್ತಾರ ಚೇಂಜ್ ಮಾಡ್ತಾ ಇರ್ತಾರೆ ಓನ್ಲಿ ಫಾರ್ ಇಂಪ್ರೂವ್ಮೆಂಟ್ ಆಫ್ ವಾಟ್ ಕ್ವಾಲಿಟಿ ಓಕೆ ಮೋಟಿವೇಶನ್ ಲೀಡರ್ಶಿಪ್ ಸೊ ದೀಸ್ ಆಲ್ ಆರ್ ಕನ್ಸಿಡರ್ಡ್ ಇನ್ ದ ಟೋಟಲ್ ಕ್ವಾಲಿಟಿ ಮ್ಯಾನೇಜ್ಮೆಂಟ್ ಓಕೆ ನೆಕ್ಸ್ಟ್ ದಿಸ್ ಈಸ್ ಅನ್ ಇಫೆಕ್ಟಿವ್ ಸಿಸ್ಟಮ್ ಆಫ್ ಇಂಟಿಗ್ರೇಟೆಡ್ ತ್ರೀ ಟರ್ಮ್ಸ್ ಯಾವ ರೀತಿ ಮಾಡ್ತಾರೆ ಕ್ವಾಲಿಟಿ ಡೆವಲಪ್ಮೆಂಟ್ ಮಾಡ್ತಾರ ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ ಡೆವಲಪ್ ಮಾಡ್ತಾರೆ ಅದನ್ನು ಮೇಂಟೈನ್ ಮಾಡು ಮತ್ತೆ ಬರೀ ಮೇಂಟೈನ್ಸ್ ಮಾಡ್ತಾರೆ ಮತ್ತೆ ಅದನ್ನು ಇಂಪ್ರೂವ್ಮೆಂಟ್ ಮಾಡು ದಟ್ ಈಸ್ ಕ್ವಾಲಿಟಿ ಇಂಪ್ರೂವ್ಮೆಂಟ್ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ TEAM ನಲ್ಲಿ ತ್ರೀ ಸ್ಟೆಪ್ಸ್ ಟೈಮ್ ಫಾಲೋ ಫಸ್ಟ್ ಐ ಡೆವಲಪ್ ಕ್ವಾಲಿಟಿ ಡೆವಲಪ್ಮೆಂಟ್ ಸೆಕೆಂಡ್ ಕ್ವಾಲಿಟಿ ಮೇಂಟೆನೆನ್ಸ್ ಥರ್ಡ್ ಕ್ವಾಲಿಟಿ ಇಂಪ್ರೂವ್ಮೆಂಟ್ ಆಲ್ ತ್ರೀ ಟುಗೆದರ್ ದೇ ವಿಲ್ ಕಂಬೈನ್ ಇಂಟಿಗ್ರೇಟ್ ಸೊ ದಿಸ್ ಇಂಟಿಗ್ರೇಷನ್ ಈಸ್ ಡನ್ ಟು ಗೆಟ್ ವಾಟ್ ಟೋಟಲ್ ಕ್ವಾಲಿಟಿ ಮ್ಯಾನೇಜ್ಮೆಂಟ್ ಇಸ್ ದಟ್ ಕ್ಲಿಯರ್ ಎನಿ ಡೌಟ್ಸ್ ಇನ್ ದಿಸ್ ಓಕೆ ಸೊ ನೌ ವಿ ಸ್ಟಡಿ ವಾಟ್ ಈಸ್ TEAM ಕಾನ್ಸೆಪ್ಟ್ ಆಫ್ TEAM ಫಂಕ್ಷನ್ಸ್ ಏನ್ ವಾಟ್ ಆರ್ ದ ವರ್ಕ್ಸ್ ಡನ್ ಬೈ TEAM TEAM ಗಳು ಏನ್ ಮಾಡ್ತಾರ ನೋಡ್ರಿ ಕೆಲಸ ಏನ್ ಮಾಡ್ತಾರ ಫಸ್ಟ್ ಡೆವಲಪ್ಮೆಂಟ್ ಆಫ್ ಪ್ರಾಡಕ್ಟ್ ಸ್ಪೆಸಿಫಿಕೇಶನ್ ಬೇಸ್ಡ್ ಆನ್ ನೀಡ್ಸ್ ಆಫ್ ಯೂಸರ್ಸ್ ಯೂಸರ್ಸ್ ರಿಕ್ವೈರ್ಮೆಂಟ್ ಪ್ರಕಾರ ಕ್ವಾಲಿಟಿ ಡಿಸೈನ್ ಮಾಡಿದ್ರೆ ಡೆವಲಪ್ ಮಾಡಿದ್ರು ಬಿಕಾಸ್ ಎಂಡ್ ಯೂಸರ್ಸ್ ಆರ್ ಕಸ್ಟಮರ್ಸ್ ಅವ್ರು ಹೇಳಿದ ಪ್ರಕಾರ ಕ್ವಾಲಿಟಿ ಡಿಸೈನ್ ಮಾಡಿದ್ರು ಕ್ವಾಲಿಟಿ ಅಂದ್ರೆ ಫೋನ್ ಗಳನ್ನ ನೋಡಿದ್ರೆ ಇದ್ದಲ್ಲಿ ಮೊಬೈಲ್ ಫೋನ್ ಗಳು ಕ್ವಾಲಿಟಿ ಒಬ್ಬರು ಸೌಂಡ್ ಕ್ವಾಲಿಟಿ ಚೆನ್ನಾಗಿರ್ಬೇಕಂತಾರೆ ಒಂದು ಪಿಕ್ಚರ್ ಕ್ವಾಲಿಟಿ ಅಂತ ಸೊ ಕ್ವಾಲಿಟಿ ಈಸ್ ಕನ್ಸರ್ನ್ ವಿತ್ ವಾಟ್ ಯೂಸರ್ ರಿಕ್ವೈರ್ಮೆಂಟ್ ಅವ್ರನ್ನ ಸ್ಯಾಟಿಸ್ಫೈ ಮಾಡಿ ಕ್ವಾಲಿಟಿ ಡಿಸೈನ್ ಮಾಡ್ಬೇಕು ದಿಸ್ ಇಸ್ ದ ಒನ್ ಆಫ್ ದಿ ಇಂಪಾರ್ಟೆಂಟ್ ಫಂಕ್ಷನ್ ಆಫ್ TEAM ನೆಕ್ಸ್ಟ್ ಇಂಟ್ರಾಕ್ಷನ್ ವಿತ್ ಪ್ರಾಡಕ್ಟ್ ಡಿಸೈನ್ ಪ್ರಾಡಕ್ಟ್ ಡಿಸೈನ್ ಎಲ್ಲಾ ಜೊತೆ ಇಂಟ್ರಾಕ್ಟ್ ಮಾಡಿ ಡಿಸೈನ್ ಮಾಡಬೇಕು ರಿಲಯಬಿಲಿಟಿ ಅಂಡ್ ಡೆವಲಪ್ಮೆಂಟ್ ಟೆಸ್ಟಿಂಗ್ ಡೆವಲಪ್ ಮಾಡಿದ್ದು ರಿಲಯಬಲ್ ಐತೋ ಅಂದ್ರೆ ನಾವು ನಂಬಬಹುದು ಅದು ಡಿಸೈನ್ ಅಥವಾ ಟೆಸ್ಟ್ ಮಾಡೋದು ಕರೆಕ್ಟ್ ಆಗಿ ಸರಿಯಾಗಿ ಅದು ನಮ್ಗೆ ಸ್ಟ್ಯಾಂಡರ್ಡ್ ಮೀನ್ ಹಾಕಿರೋ ಅಂತಂದ್ರೆ ಸೊ ದಿಸ್ ಈಸ್ ಆಲ್ಸೋ ಒನ್ ಆಫ್ ದಿ ಫಂಕ್ಷನ್ ನೆಕ್ಸ್ಟ್ ಕ್ವಾಲಿಟಿ ಪ್ಲಾನಿಂಗ್ ಫಾರ್ ಕಂಟ್ರೋಲ್ ಆಫ್ ಪ್ರೊಡಕ್ಷನ್ ಪ್ರೊಸೆಸ್ ಕ್ವಾಲಿಟಿಯನ್ನು ಸರಿಯಾಗಿ ಪ್ಲಾನ್ ಮಾಡೋದ್ರಿ ಕ್ವಾಲಿಟಿ ಈ ರೀತಿ ಬೇಕಂತಂತ ಹೇಳಿ ಡೆವಲಪ್ಮೆಂಟ್ ಮಾಡ್ತೀವಿ ಅದನ್ನು ಸರಿಯಾಗಿ ಪ್ಲಾನ್ ಮಾಡೋದು ಓಕೆ ಫಾರ್ ಕಂಟ್ರೋಲ್ ಆಫ್ ಪ್ರೊಡಕ್ಷನ್ ಪ್ರೊಸೆಸ್ ಕ್ವಾಲಿಟಿ ಪ್ರೊಸೆಸ್ ಅಂತ ಮ್ಯಾನುಫ್ಯಾಕ್ಚರಿಂಗ್ ಟೈಮ್ ನೋಡೋದು ಕ್ವಾಲಿಟಿ ಚೆಕ್ ಮಾಡೋದು ಇದೆ ಸಹ ಪ್ರೊಸೀಜರ್ಸ್ ದೇ ಫಾಲೋ ಸೊ ದಟ್ ಪ್ರೊಸೀಜರ್ ಮಸ್ಟ್ ಬಿ ಪ್ಲಾನ್ ಯಾವ ರೀತಿ ಅದನ್ನು ಪ್ರೊಸೆಸ್ ಮಾಡಬೇಕು ಅದನ್ನು ಪ್ಲಾನ್ ಮಾಡೋದು ಕ್ವಾಲಿಟಿ ಕಂಟ್ರೋಲ್ ಹೆಂಗ್ ಮಾಡಬೇಕು ಅಂತಂದ್ರೆ ಸರಿಯಾಗಿ ಪ್ಲಾನ್ ಮಾಡೋದು ಓಕೆ ನೆಕ್ಸ್ಟ್ ಕ್ವಾಲಿಟಿ ಕಂಟ್ರೋಲ್ ಆಫ್ ಇನ್ಕಮಿಂಗ್ ಮಟೀರಿಯಲ್ಸ್ ಇದು ಬಹಳ ಇಂಪಾರ್ಟೆಂಟ್ ಇನ್ಕಮಿಂಗ್ ಮಟೀರಿಯಲ್ಸ್ ಅಂದ್ರೆ ಯಾವುದು ರಾ ಮಟೀರಿಯಲ್ಸ್ ರಾ ಮಟೀರಿಯಲ್ಸ್ ಬರ್ತಿರ್ತಾವಲ್ರಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿರಂದ್ರೆ ರಾ ಮಟೀರಿಯಲ್ಸ್ ಆರ್ ವೆರಿ ಇಂಪಾರ್ಟೆಂಟ್ ಸೊ ಇಫ್ ದ ರಾ ಮೆಟೀರಿಯಲ್ ಇಟ್ಸೆಲ್ಫ್ ಇಸ್ ಆಫ್ ಪುವರ್ ಕ್ವಾಲಿಟಿ ಬ್ಯಾಡ್ ಕ್ವಾಲಿಟಿ ಇಂಥದ್ದು ಏನಾಗುತ್ತೆ ನೀವು ಪ್ರೊಡ್ಯೂಸ್ ಮಾಡುವಂತ ಐಟಮ್ ಇಟ್ ವಿಲ್ ಬಿ ಅಟ್ ದ ಎಂಡ್ ಇಟ್ ವಿಲ್ ಬಿ ಬ್ಯಾಡ್ ಕ್ವಾಲಿಟಿ ಹೋಗಿ ಹೌದಿಲ್ಲ ಅದಕ್ಕೆ ರಾ ಮೆಟೀರಿಯಲ್ ಸರಿಯಾಗಿ ಐತೋ ಅನ್ನೋದು ಫಸ್ಟ್ ಚೆಕ್ ಮಾಡೋಕೆ ತಗೋಬೇಕು ಹಾ ಇಟ್ ಇಸ್ ಆಫ್ ಅ ಗುಡ್ ಕ್ವಾಲಿಟಿ ದೆನ್ ಓನ್ಲಿ ಇಟ್ ಶುಡ್ ಬಿ ಸೆಂಟ್ ಫಾರ್ ದಿ ಪ್ರೊಡಕ್ಷನ್ ಅದರ್ವೈಸ್ ಇಟ್ ಶುಡ್ ಬಿ ರಿಜೆಕ್ಟೆಡ್ ಸೊ ದಿಸ್ ಇಸ್ ಆಲ್ಸೋ ಒನ್ ಆಫ್ ದಿ ಇಂಪಾರ್ಟೆಂಟ್ ಫಂಕ್ಷನ್ ನೆಕ್ಸ್ಟ್ ವೆಂಡರ್ಸ್ ಕ್ವಾಲಿಟಿ ಕಂಟ್ರೋಲ್ ವೆಂಡರ್ಸ್ ಅಂದ್ರೆ ಸೆಲ್ಲರ್ಸ್ ಸೆಲ್ ಯಾವ ಮಾಡ್ತಾರೆ ಪ್ರಾಡಕ್ಟ್ಸ್ ಹಂಗ
the inspection maande they cannot control the quality. So inspection and testing during manufacture aagwaagane test madodu step by step stage by stage na power supply heltanilli first thing step down aagutara madodu aamele rectify aagutara madodu rectify aagudre en maartivi filter maartivi filter aagutara madodu filter aagudre regulate maartivi so step by step inspection maartta hogudre omme last thing result nodudalla so this is inspection and testing during manufacturing. Okay, next induction is service engineering. Service engineering ಅಂದ್ರೆ ಸರ್ವಿಸ್ ಕೊಡ್ತಾರಲ್ಲ ಇಕ್ವಿಪ್ಮೆಂಟ್ ಸರ್ವಿಸಿಂಗ್ ಅಲ್ಲಿ ಕೊಡ್ಬಹುದು ಬೇರೆ ಯಾವುದಾದ್ರೂ ಸರ್ವಿಸ್ ಅವರು ಸರಿಯಾಗಿ ಇಂಟರಾಕ್ಟ್ ಮಾಡೋದು ಅಬೌಟ್ ವಾಟ್ ಕ್ವಾಲಿಟಿ ಕ್ವಾಲಿಟಿ ಬಗ್ಗೆ ಸರಿಯಾಗಿ ಇಂಟರಾಕ್ಟ್ ಮಾಡೋದು ಯಾಕಂದ್ರೆ ಇಂಜಿನಿಯರ್ಸ್ ಅವರು ಗೊತ್ತಿರುತ್ತೆ ಕ್ವಾಲಿಟಿ ಡಿಸೈನ್ ಬಗ್ಗೆ ಅವ್ರಿಗೆ ಗೊತ್ತಿರುತ್ತೆ ಅವರು ಸರಿಯಾಗಿ ಇಂಟರಾಕ್ಟ್ ಮಾಡಿ ಡಿಸೈನ್ ಮಾಡ್ತಾರೆ ನೆಕ್ಸ್ಟ್ ಟ್ರೈನಿಂಗ್ ಆಫ್ ಸ್ಟಾಫ್ ಅಂಡ್ ಕಸ್ಟಮರ್ಸ್ ಅದು ಬಹಳ ಇಂಪಾರ್ಟೆಂಟ್ ಕ್ವಾಲಿಟಿ ಹೇಗೆ ಕಂಟ್ರೋಲ್ ಮಾಡಬೇಕು ಅಂತಂತ ಹೇಳಿ ಸ್ಪೆಷಲ್ ಆಗಿ ಸ್ಕಿಲ್ಸ್ ಇರಬೇಕು ಲೇಬರ್ಸ್ ಗೆ ವರ್ಕರ್ಸ್ ಯಾರು ಯೂಸ್ ಮಾಡ್ತಿರ್ತಾರಲ್ಲ ಯಾರು ಮ್ಯಾನುಫ್ಯಾಕ್ಚರ್ ಮಾಡ್ತಿರ್ತಾರಲ್ಲ ಅವ್ರಿಗೆ ಸ್ಕಿಲ್ಸ್ ಇರಬೇಕು ಈಗ ನಾವು ಬೇರೆ ಯಾರು ಒಂದು ಸಿಆರ್ ಯೂಸ್ ಮಾಡ್ಲಿ ಅಂತಂದ್ರೆ ಈಗ ಬೇರೆ ಹುಡುಗರಿಗೆ ಬೇರೆ ಸಿಪಿ ಸ್ಟೂಡೆಂಟ್ಸ್ ಗೆ ನಾನು ಸಿಆರ್ ಯೂಸ್ ಮಾಡ್ಲಿ ಫಂಕ್ಷನ್ ಜನರೇಟರ್ ಯೂಸ್ ಮಾಡ್ಲಿ ಅವ್ರು ಗೊತ್ತಾಗುತ್ತಲ್ಲ ಫಸ್ಟ್ ದೇ ಮಸ್ಟ್ ಬಿ ಟ್ರೈನ್ ಹೌ ಟು ಯೂಸ್ ಇಟ್ ಸಿಮಿಲರ್ಲಿ ಇನ್ ದ ಇಂಡಸ್ಟ್ರಿ ಪರ್ಟಿಕ್ಯುಲರ್ ಟ್ರೈನಿಂಗ್ ಮಸ್ಟ್ ಬಿ ಗಿವನ್ ಅಬೌಟ್ ಫೋರ್ ಕ್ವಾಲಿಟಿ ಕಂಟ್ರೋಲ್ ಕ್ವಾಲಿಟಿ ಬಗ್ಗೆ ಯಾವ ರೀತಿ ಡಿಸೈನ್ ಮಾಡಬೇಕು ಹೇಗೆ ಕಂಟ್ರೋಲ್ ಮಾಡಬೇಕು ಅಂತಂದ್ರೆ ಸರಿಯಾಗಿ ಟ್ರೈನಿಂಗ್ ಕೊಡಬೇಕು ಓಕೆ ಮತ್ತೆ ಕಸ್ಟಮರ್ಸ್ ಇವ್ರು ಯಾರು ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡ್ತಿರ್ತಾರಲ್ಲ ಎಂಡ್ ಯೂಸರ್ಸ್ ಈಗ ನೀವು ಟಿವಿ ಮಾಡಕ್ಕಂತ ಟಿವಿ ಸೆಲ್ ಮಾಡ್ತೀರಿ ಟಿವಿ ಹೇಗೆ ಯೂಸ್ ಮಾಡಬೇಕು ಯೂಸರ್ ಮ್ಯಾನುವಲ್ ಇರುತ್ತೆ ವಾಷಿಂಗ್ ಮಷಿನ್ ಇರುತ್ತೆ ವಾಷಿಂಗ್ ಮಷಿನ್ ಗೆ ಯೂಸರ್ ಮ್ಯಾನುವಲ್ ಕೊಟ್ಟಿರ್ತಾರೆ ಮೊಬೈಲ್ ಫೋನ್ ಅದಕ್ಕೆ ಯೂಸರ್ ಮ್ಯಾನುವಲ್ ಇರುತ್ತೆ ಪ್ರತಿಯೊಂದು ಇಕ್ವಿಪ್ಮೆಂಟ್ ಗೆ ಯೂಸರ್ ಮ್ಯಾನುವಲ್ ಎದುರು ಕೊಡ್ತಾರೆ ಅಂದ್ರೆ ಯೂಸರ್ಸ್ ಶುಡ್ ನೋ ಹೌ ಟು ಯೂಸ್ ಇಟ್ ಹೌ ಟು ಆಪರೇಟ್ ಇಟ್ ಕ್ವಾಲಿಟಿ ಆಫ್ ದಿ ಪ್ರಾಡಕ್ಟ್ ವಿಲ್ ಬಿ ರೆಡ್ಯೂಸ್ಡ್ ಅಥವಾ ಡ್ಯಾಮೇಜ್ ಆಗೋ ಚಾನ್ಸಸ್ ಇರ್ತಾವೆ ಅದಕ್ಕೆ ಕಸ್ಟಮರ್ಗೆ ಸರಿಯಾಗಿ ಟ್ರೈನಿಂಗ್ ಕೊಡ್ಬೇಕಂದ್ರೆ ವೈ ಆರ್ ಯೂಸರ್ ಮ್ಯಾನ್ಯುವಲ್ ಆರ್ ವೈ ಆರ್ ಗಿವಿಂಗ್ ಸಮ್ ಪ್ರೋಗ್ರಾಮ್ಸ್ ಅಬೌಟ್ ಹೌ ಟು ಯೂಸ್ ಇಟ್ ಸೊ ದಿಸ್ ಈಸ್ ಆಲ್ಸೋ ಒನ್ ಆಫ್ ದಿ ಇಂಪಾರ್ಟೆಂಟ್ ಫಂಕ್ಷನ್ ಇಸ್ ಇಟ್ ಕ್ಲಿಯರ್ ನೆಕ್ಸ್ಟ್ ಕ್ವಾಲಿಟಿ ಆಡಿಟ್ ಸೊ ಈ ಕ್ವಾಲಿಟಿ ಕಂಟ್ರೋಲ್ ಮಾಡ್ಬೇಕಂದ್ರೆ ಟ್ರೈನಿಂಗ್ ಕೊಡಬೇಕು ರೆಕಾರ್ಡ್ ಮೇಂಟೈನ್ ಮಾಡಬೇಕು ಅಂಡ್ ಎಕ್ಸ್ಟ್ರಾ ಕಾಸ್ಟ್ ಬಿ ಪೇ ಫಾರ್ ದ ಲೇಬರ್ಸ್ ಕ್ವಾಲಿಟಿ ಇನ್ಸ್ಪೆಕ್ಟರ್ ಎಲ್ಲ ಎಕ್ಸ್ಟ್ರಾ ಮಾಡಬೇಕು ಇದಕ್ಕೆ ಅದ್ರ ಬಗ್ಗೆ ಅಕೌಂಟ್ ಇಟ್ಕೋಬೇಕಲ್ಲ ಎಷ್ಟು ಖರ್ಚಾಗ್ತೈತಿ ಅಂತಂದ್ರೆ ಆ ಅಕೌಂಟ್ ಇಟ್ಕೊಳಕ ಇಟ್ಕೊಂಡು ರೆಕಾರ್ಡ್ ಮೇಂಟೈನ್ ಮಾಡ್ತಾರೆ ರೆಕಾರ್ಡ್ ಮೇಂಟೈನ್ ಮಾಡಿದ್ರೆ ಚೆಕ್ ಮಾಡಬೇಕು ಇಂಟರ್ನಲ್ ಆಡಿಟ್ ಎಕ್ಸ್ಟರ್ನಲ್ ಆಡಿಟ್ ಅಂತ ಮಾಡ್ತಾರೆ ಒಳಗಿನವ್ರನ್ನೇ ಟೆಸ್ಟ್ ಮಾಡ್ತಾರೆ ಎಷ್ಟೆಷ್ಟು ಖರ್ಚಾಗತೈತಿ ಎಲ್ಲೆಲ್ಲಿ ಏನೇನು ಪ್ರೊಸೀಜರ್ ಫಾಲೋ ಮಾಡ್ತಾರೆ ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಫಾಲೋ ಮಾಡ್ತಾರೋ ಇಲ್ಲೋ ಅಂತಂತ ಹೇಳಿ ಇನ್ಸ್ಪೆಕ್ಷನ್ ಕಮಿಟಿ ಬರ್ತಿರ್ತಾರೆ ಇವ್ರು ಕ್ವಾಲಿಟಿ ಡಿಸೈನ್ ಮಾಡ್ತಾರೆ ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಫಾಲೋ ಮಾಡ್ತಾರೋ ಅಂತ ಚೆಕ್ ಮಾಡ್ತಾರೆ ಇಂಟರ್ನಲಿನೂ ಚೆಕ್ ಆಗ್ತೈತಿ ಹೊರಗಡೆಯಿಂದ ಜನರು ಬಂದು ಚೆಕ್ ಮಾಡ್ತಾರೆ ಓಕೆ ಸೊ ದಿಸ್ ಈಸ್ ಆಡಿಟ್ ಸೊ ಬೆಸ್ಟ್ ಎಕ್ಸಾಂಪಲ್ ಈಸ್ ಹಿಯರ್ ಇನ್ ಅವರ್ ಕಾಲೇಜ್ ವಿ ಆರ್ ಆಲ್ಸೋ ಗಿವಿಂಗ್ ದ ಹ್ಯಾವಿಂಗ್ ದ ಕ್ವಾಲಿಟಿ ಎಜುಕೇಷನ್ ಕ್ವಾಲಿಟಿ ಎಜುಕೇಷನ್ ಕರಿತು ನಾವು ಜಸ್ಟ್ ಎಜುಕೇಷನ್ ಅಂತ ಕರೆಯಲ್ಲ ಕ್ವಾಲಿಟಿ ಎಜುಕೇಷನ್ ಅಂತಂದ್ರೆ ಏನು ವಿ ಶುಡ್ ಗಿವ್ ಅ ಪ್ರಾಪರ್ ಎಜುಕೇಷನ್ ಫಾರ್ ದ ಸ್ಟೂಡೆಂಟ್ಸ್ ಕ್ವಾಲಿಟಿ ಮೀನ್ಸ್ ವಾಟ್ ಯು ಶುಡ್ ಗೆಟ್ ದ ಕ್ವಾಲಿಟಿ ಎಜುಕೇಷನ್ ಸೊ ವಾಟ್ ವಿ ಹ್ಯಾವ್ ಟಾಟ್ ಇನ್ ದ ಕ್ಲಾಸ್ ಯು ಮಸ್ಟ್ ಅಂಡರ್ಸ್ಟ್ಯಾಂಡ್ ದ ಕನ್ಸೆಪ್ಟ್ಸ್ ಆಫ್ ಆಲ್ ದ ಟಾಪಿಕ್ಸ್ okay and not only understanding you should be able to implement those concepts what you are learning in the class implement maduvanta capacity kalisukobeku okay next after that you should get good results in the examination from those results you should be able to get the job in the future this overall work is done by the institution teaching institution navu ಏನ್ ಮಾಡ್ತಾರ ಕ್ವಾಲಿಟಿ ಎಜುಕೇಶನ್ ಕೊಡ್ತಾರಂತ ಹೇಳ್ತಾರೆ ಕ್ವಾಲಿಟಿ ಎಜುಕೇಶನ್ ಅಂದ್ರೆ ಸೊ ಪ್ರತಿಯೊಬ್ಬ ಸ್ಟೂಡೆಂಟ್ ಸರಿಯಾಗಿ ಕಲಿಬೇಕು ಪ್ಲಸ್ ದಟ್ ಸ್ಟೂಡೆಂಟ್ ಶುಡ್ ಗೆಟ್ ದ ಜಾಬ್ ಇನ್ ಫ್ಯೂಚರ್ ಅಂಡ್ ದ ಟೀಚಿಂಗ್ ಇಂಡಸ್ಟ್ರಿ ಟೀಚಿಂಗ್ ಇನ್ಸ್ಟಿಟ್ಯೂಷನ್ ಅವಸ್ಥ ಟೀಚಿಂಗ್ ಇನ್ಸ್ಟಿಟ್ಯೂಟ್ ದೇ ಮಸ್ಟ್ ಫಾಲೋ ದ ಕ್ವಾಲಿಟಿ ಪ್ರೊಸೀಜರ್ಸ್ ಸ್ಟ್ಯಾಂಡರ್ಡ್ ಪ್ರೊಸೀಜರ್ಸ್ ಫಾರ್ ಟೀಚಿಂಗ್ ಅಂಡ್ ಲರ್ನಿಂಗ್ ಟೀಚಿಂಗ್ ಮಾಡಬೇಕಾದ್ರೂ ನಾವು ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಫಾಲೋ ಮಾಡಬೇಕು ಲರ್ನಿಂಗ್ ಅಂದ್ರೆ ಇನ್ ಸೈಡ್ ಸೊ ನೀವು ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಫಾಲೋ ಮಾಡಬೇಕು ಸೊ ದಿಸ್ ಈಸ್ ಕಾಲ್ಡ್ ಆಸ್ ಅ ಕ್ವಾಲಿಟಿ ಪ್ರೊಸೀಜರ್ ಸೊ ವೆನ್ ದ ಟೀಚಿಂಗ್ ಇನ್ಸ್ಟಿಟ್ಯೂಷನ್ ಯೂಸಸ್ ದ ಕ್ವಾಲಿಟಿ ಪ್ರೊಸೀಜರ್ಸ್ ದೆನ್ ಓನ್ಲಿ ಕ್ಯಾನ್ ಗಿವ್ ದ ಕ್ವಾಲಿಟಿ ಎಜುಕೇಷನ್ ಇಂಡಸ್ಟ್ರಿಯಲ್ ಆಲ್ಸೋ ಕ್ವಾಲಿಟಿ ಕಂಟ್ರೋಲ್ ಹೋಗಬೇಕು ಇನ್ ಟೀಚಿಂಗ್ ಇನ್ಸ್ಟಿಟ್ಯೂಟ್ ಆಲ್ಸೋ ವಿ ಮಸ್ಟ್ ಹ್ಯಾವ್ ದ ಕ್ವಾಲಿಟಿ ಕಂಟ್ರೋಲ್ ದಟ್ ಇಸ್ ಕಾಲ್ಡ್ ಆಸ್ ಅ ಕ್ವಾಲಿಟಿ ಎಜುಕೇಷನ್ ಇಸ್ ದಟ್ ಕ್ಲಿಯರ್ ಸೊ ದಿಸ್ ಶುಡ್ ಬಿ ಇನ್ಸ್ಪೆಕ್ಟೆಡ್ ಸರಿಯಾಗಿ ಆಗಕ್ಕೆ ಇಲ್ಲ ಅಂತಂದ್ರೆ ಚೆಕ್ ಮಾಡಕ್ ಬರ್ತಾರಲ್ಲ ನಮ್ಮಲ್ಲೇ ನಮ್ಮ ಇಂಟರ್ನಲ್ಲಿ ಬೇರೆ ಡಿಪಾರ್ಟ್ಮೆಂಟ್ ಅವ್ರು ಬಂದು ಚೆಕ್ ಮಾಡೋದ್ರಿ ನಮ್ಮಲ್ಲೆಲ್ಲ ನಾವು ಸರಿಯಾಗಿ ಪ್ರೊಸೀಜರ್ ಫಾಲೋ ಮಾಡಕ್ಕೆ ಇಲ್ಲ ಅಂತ
also one of the function of TPM. Clear? Next, process capability studies. Process capability studies andre quality design maartidhe, development maartidandre some you know procedure follow maartidandre decide maartidhe. But is it possible to process it? ಅದು ನಿಮ್ ಪ್ರೊಸೆಸ್ ಮಾಡುವಂತ ಪಾಸಿಬಿಲಿಟಿ ಐತೆ ಅಂತ ಚೆಕ್ ಮಾಡೋದ್ರಿ. ಈಗ ವೆರೈಟಿ ಆಫ್ ಮೆಥಡ್ಸ್ ವಿಲ್ ಬಿ ದೇರ್ ಫಾರ್ ದಟ್ ಮ್ಯಾನುಫ್ಯಾಕ್ಚರಿಂಗ್. ಬಹಳಷ್ಟು ಮೆಥಡ್ಸ್ ಇರ್ತಾವ. ಆ ಮೆಥಡ್ ನಮಗ್ ಪಾಸಿಬಲ್ ಐತೆ ಯೂಸ್ ಮಾಡಕ್ಕ ಅದನ್ನ ಕ್ವಶನ್ ಮಾಡ್ಬೋದು. ಇಸ್ ಇಟ್ ಪಾಸಿಬಲ್ ಫಾರ್ ಅಸ್ ಟು ಯೂಸ್ ದಟ್ ಪ್ರೊಸೆಸ್ ಫಾರ್ ದಿ ಮ್ಯಾನುಫ್ಯಾಕ್ಚರಿಂಗ್? ಸೊ ಪಾಸಿಬಲ್ ಇದ್ರೆ ಅಷ್ಟೇ ವಿ ಶುಡ್ ಮೂವ್ ಫರ್ದರ್. ಇಫ್ ಇಟ್ ಇಸ್ ನಾಟ್ ಪಾಸಿಬಲ್ ಇಟ್ ಇಸ್ ಬೆಟರ್ ಟು ಸ್ಟಾಪ್ ದೇರ್. ಸೊ ದಿಸ್ ಈಸ್ ಫಾರ್ ಅಸ್ process capability study ಮಾಡೋದು. ದೇರ್ ಇಸ್ ವೆರೈಟಿ ಆಫ್ ಮೆಥಡ್ಸ್ ಕ್ವಾಲಿಟಿ ಕಂಟ್ರೋಲ್ ಮಾಡಲಿಕ್ಕೆ ಬೇರೆ ಬೇರೆ ಮೆಥಡ್ಸ್ ಇರ್ತಾವ. ಬಟ್ ನಮಗದ ಆಗಬೇಕಲ್ಲ, ನಮಗದ ಕೆಪಾಸಿಟಿ ಇರಬೇಕಲ್ಲ, ದಟ್ ಶುಡ್ ಬಿ ಸ್ಟಡಿ ಫಸ್ಟ್. ಸೊ ದಿಸ್ ಈಸ್ ದ ಫಂಕ್ಷನ್. ಇಂಪಾರ್ಟೆಂಟ್ ಫಂಕ್ಷನ್ಸ್ ಆರ್ ಲಿಸ್ಟೆಡ್ ಹಿಯರ್. ಐ ಥಿಂಕ್ ಇಟ್ ಇಸ್ ಕ್ಲಿಯರ್ ಫಾರ್ ಯು ಆಲ್. ಪ್ರೀತಾ, ಶಾಲ್ ವಿ ಪ್ರೊಸೀಡ್? ಓಕೆ. ಸೊ ನೆಕ್ಸ್ಟ್ ಈಸ್ ಎಸೆನ್ಷಿಯಲ್ ಫೀಚರ್ಸ್ ಆಫ್ TQM. Total quality management features in. There are more features. First one, quality first concern. Important features, right? Quality first concern. Then you, what concern follow? What are you? Customer full satisfaction. That is concept. Important quality design. What are you? Manufacturing. That is a later part. First, what they consider. They consider customer must be satisfied fully, 100% satisfaction select okay. Adana concept ikkondu design maadu. Okay, next marketing concept. Customer oriented action. Customer demand ಹೇಗಿದ್ದಿತ್ತಲ್ಲ, customer oriented ಅಂದ್ರೆ ಅವ್ರ demand ಪ್ರಕಾರ ready ಮಾಡು. ಆಯ್ತಾ? Next people's involvement. People's involvement ಅಂದ್ರೆ ಎಲ್ಲರೂ ಬರ್ತಾರೆ ಕೊಡಗೆ. Inside industry, from top level management to the bottom management people, all outside customer, distributors, suppliers, all of them involved in product. That is people involvement. That is why it called as a total quality management. Next, process and product innovation. You know, the first approach is that we have to use more product. Can we tell innovation? ಪ್ರೊಸೆಸ್ ರಿನೋವೇಷನ್. ಈ ಬಿಲ್ಡಿಂಗ್ ಸ್ವಲ್ಪ ಮಾಡಿಫೈ ಮಾಡ್ತಾ ನೋಡಿ, ಚಂದ ಕಾಣಲಿ, ಹಳೆ ಬಿಲ್ಡಿಂಗ್ ಅನ್ನ ಸ್ವಲ್ಪ ಚಂದ ಕಾಣಲಿ ಅಂತಂತಾರೆ. ಹೊಸದಾಗಿ ಏನಾದ್ರು ಮಾಡಿಫಿಕೇಶನ್ ಮಾಡ್ತಾರಲ್ಲ ಮನೆಯೊಳಗೆ, ಅದಕ್ಕೆ ಅಂತಂದ್ರೆ ರಿನೋವೇಷನ್ ಅಂತ. ಹಾಗೆ ಕ್ವಾಲಿಟಿ ಕಂಟ್ರೋಲ್ ಪ್ರೊಸೆಸ್ ಏನಾದರೂ ಹೊಸ ಅಪ್ರೋಚ್ ಕೊಟ್ಟರೆ, ಚೇಂಜಸ್ ಮಾಡೋದಿತ್ತಂದ್ರೆ ಇಟ್ ಇಸ್ ಅ ಬೆಟರ್ ಐಡಿಯಾ. ಸೊ ದಟ್ ಈಸ್ ಕನ್ಸಿಡರ್ಡ್ ಇಟ್ಸ್ ಅ ಇಂಪಾರ್ಟೆಂಟ್ ಫೀಚರ್. ಬಿಕಾಸ್ ಕಸ್ಟಮರ್ಸ್ ಆಲ್ವೇಸ್ ಲುಕ್ ಎಟ್ ದ ನ್ಯೂ ಥಿಂಗ್ಸ್. ಹೌದಿಲ್ಲ, ಈಗ ಯಾರು ಹಳೆ ಮೊಬೈಲ್ ಯಾರು ತಗೋತಾರೆ, ಮಾನಿಟರ್ ಎಲ್ಲಾರು, ಟಚ್ ಸ್ಕ್ರೀನ್ ಎಲ್ಲಾರು ನೀವ ತಗೋತಾರೆ. ಯು ಆಲ್ವೇಸ್ ಲುಕ್ ಫಾರ್ ದ ನ್ಯೂ ಥಿಂಗ್ಸ್ ಇನ್ ದ ಮೊಬೈಲ್. ಹೊಸ ಏನೈತಿ ಅಂತ ಹುಡುಕ್ತಿರ್ತೀನಿ. ಈವನ್ ಫಾರ್ ದ ಡ್ರೆಸ್ ಆಲ್ಸೋ ಯು ಲುಕಿಂಗ್ ದ ನ್ಯೂ ಪ್ಯಾಟರ್. ಸೊ ಕಸ್ಟಮರ್ಸ್ ವಿಲ್ ಆಲ್ವೇಸ್ ಲುಕ್ ಅಟ್ ದ ನ್ಯೂ ಥಿಂಗ್ಸ್ ಇನ್ ದ ಐಟಮ್. ಸೊ ದಟ್ ಈಸ್ ಕನ್ಸಿಡರ್ಡ್ ಇನ್ ದ ಟಿಕ್ಯೂ. ಕಸ್ಟಮರ್ ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೊಳ್ತಾರ, ಏನ್ ಹೊಸ ಕೊಡ್ತಾರ, ಅವ್ರ ಕಡೆ ಫೀಡ್ಬ್ಯಾಕ್ ತಗೋಬಹುದು. ಸೊ ದಟ್ ಈಸ್ ಯುಟಿಲೈಸ್ಡ್ ಹಿಯರ್. ಇಸ್ ದಟ್ ಕ್ಲಿಯರ್? ರಿನೋವೇಷನ್. ಓಕೆ, ನೆಕ್ಸ್ಟ್ ಪ್ರಾಬ್ಲಮ್ ಇನ್ವೆಸ್ಟಿಗೇಷನ್. ಓಕೆ, ಎಲ್ಲೋ ಪ್ರಾಬ್ಲಮ್ ಆಗಿದೆ, ಕ್ವಾಲಿಟಿ ಎಲ್ಲೋ ಪ್ರಾಬ್ಲಮ್ ಆಗಿದೆ, ಅದು ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡುದು. ಯಾವ ಪಾಯಿಂಟ್ ಅಲ್ಲಿ ಪ್ರಾಬ್ಲಮ್ ಕೊಡಕತ್ತೈತಿ, ವಾಟ್ ಈಸ್ ದ ಎರರ್, ವಿಚ್ ಈಸ್ ಕಾಸಿಂಗ್ ದಟ್ ಎರರ್, ದಟ್ ಈಸ್ ಕಾಲ್ ಆಸ್ ಅ ಇನ್ವೆಸ್ಟಿಗೇಷನ್. ನೆಕ್ಸ್ಟ್ ಎಕ್ಸಲೆನ್ಸ್ ಅಂಡ್ ಯೂನಿವರ್ಸಿಟಿ. ಕ್ವಾಲಿಟಿ ಡಿಸೈನ್ ಎಕ್ಸಲೆಂಟ್ ಆಗಿ ಮಾಡೋದು, ಅದು ಯೂನಿವರ್ಸಲ್ ಮಾಡೋದು. ಒಂದ್ ಕಡೆ ಒಂದ್ ಪ್ರೊಸೀಜರ್ ಯೂಸ್ ಮಾಡೋದು, ಇನ್ನೊಂದ್ ಕಡೆ ಇನ್ನೊಂದು ಪ್ರೊಸೀಜರ್ ಯೂಸ್ ಮಾಡೋದಲ್ಲ. ಪ್ರೊಸೀಜರ್ ಶುಡ್ ಬಿ ಫಸ್ಟ್ ಸ್ಟ್ಯಾಂಡರ್ಡೈಸ್ ಅಂಡ್ ಇಟ್ ಶುಡ್ ಬಿ ಮೇಡ್ ಆಸ್ ಎ ಯೂನಿವರ್ಸಲ್. ಸೊ ಏನ್ ನಾವು ಪ್ರೊಸೀಜರ್ ನಾವು ಫಾಲೋ ಮಾಡ್ತಿದ್ವಲ್ಲ, ಸೊ ಇನ್ ಅವರ್ ಕಾಲೇಜ್ ವಿ ಹಾವ್ ಸಮ್ ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಫಾರ್ ಟೀಚಿಂಗ್ ಅಂಡ್ ಲರ್ನಿಂಗ್. ಇಟ್ ಈಸ್ ನಾಟ್ ದಟ್ ಪಿಎಂಸಿ ಫಾಲೋಸ್ ಸೆಪರೇಟ್ ಪ್ರೊಸೀಜರ್. At all my follows separate procedure. It is not that. All the departments in our college, they follow the same procedure. That is called as universality. Pratyekam same procedure of follow madu. So, hangi industry madu quality design the procedure follow madu tar. Standards follow madu tar. So, that is universal in all the industry. Yalla kade same procedure na follow madu tar. Okay. Next.
ಏನ ಅಶ್ಯೂರೆನ್ಸ್ ಅಂತಾರೆ ಹಾಗೆ ನೀವು ಕಸ್ಟಮರ್ಸ್ ಇಂಟ್ರೆಸ್ಟ್ ಹಾಗೆ ಸೊ ದಿಸ್ ವಿ ಆರ್ ಗೋಯಿಂಗ್ ಟು ಗಿವ್ ಇನ್ ದಿಸ್ ಐಟಮ್ ಅಶ್ಯೂರೆನ್ಸ್ ಕೊಡುತ್ತೀವಿ ಅಶ್ಯೂರೆನ್ಸ್ ಕೊಟ್ಟಮೇಲೆ ನಾವು ಮಾಡಲೇಬೇಕಾಗ್ತದೆ ನೆಕ್ಸ್ಟ್ ಮ್ಯಾನೇಜ್ಮೆಂಟ್ ಕಮಿಟ್ಮೆಂಟ್ ಒನ್ಸ್ ದೇ ಡಿಸೈಡ್ ವಾಟ್ ಈಸ್ ದ ಕ್ವಾಲಿಟಿ ಪ್ರೊಸೀಜರ್ ದೇ ಶುಡ್ ಫಾಲೋ ಸ್ಟ್ಯಾಂಡರ್ಡ್ ಪ್ರೊಸೀಜರ್ ದ ಪ್ರೊಸೀಜರ್ ಮಸ್ಟ್ ಬಿ ಸ್ಟ್ಯಾಂಡರ್ಡೈಸ್ ಅಂಡ್ ಇಟ್ ಶುಡ್ ಬಿ ಫಾಲೋಡ್ ಬೈ ಎವ್ರಿ ಬನ್ ಇನ್ ದ ಇಂಡಸ್ಟ್ರಿ ಎವ್ರಿ ಬನ್ ಅದಕ್ಕೆ ಮ್ಯಾನೇಜ್ಮೆಂಟ್ ಏನಾಗ್ತೀವಿ ಕಮಿಟ್ ಆಗಬೇಕಾಗ್ತದೆ ಏನು ಅವ್ರು ಪ್ರೊಸೀಜರ್ ಫಾಲೋ ಮಾಡ್ಬೇಕಂತ ಅನ್ಕೊಂಡಿಲ್ಲ ಅದು ಕಮಿಟ್ಮೆಂಟ್ ದೇ ಮಸ್ಟ್ ಫಾಲೋ ಇಟ್ ಈಗ ನೀವು ಕಮಿಟ್ಮೆಂಟ್ ಮಾಡ್ಕೊಂಡಿರ್ತೀವಿ ಮನೆಯಲ್ಲಿ ನಾವು ಪೇರೆಂಟ್ಸಿಗೆ ಹೆಲ್ಪ್ ಮಾಡಬೇಕು ಸರಿಯಾಗಿ ಸ್ಟಡಿ ಮಾಡಬೇಕು ಈ ಸಲ ನಾನು 100% ರಿಸಲ್ಟ್ ತಗೋಬೇಕು ಅಂತ ಅನ್ಕೊಂಡು ಮಾಡ್ಕೊಂಡಿರ್ತೀವಿ ಕಮಿಟ್ಮೆಂಟ್ ಮಾಡ್ಕೊಂಡಿರ್ತಿಲ್ಲ ಕಮಿಟ್ಮೆಂಟ್ ಅಂತ ಏನು ಯು ಮಸ್ಟ್ ಸ್ಟ್ರೈವ್ ಟು ರೀಚ್ ದಟ್ ಗೋಲ್ ವರ್ಕ್ ಹಾರ್ಡ್ ಟು ರೀಚ್ ದಟ್ ಗೋಲ್ ಅದಕ್ಕೆ ಕಮಿಟ್ಮೆಂಟ್ ಅಂತ ಅಂತಾರೆ ಹಂಗೆ ಇಂಡಸ್ಟ್ರಿಗೂ ಕಮಿಟ್ ಆಗಿರ್ತಾರೆ ಈ ರೀತಿ ನಮ್ಮ ಕ್ವಾಲಿಟಿ ನಾವು ಡಿಸೈನ್ ಮಾಡಬೇಕು ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಫಾಲೋ ಮಾಡ್ಬೇಕಂತಾರೆ ಕಮಿಟ್ಮೆಂಟ್ ಮಾಡ್ಕೋಬೇಕಾಗ್ತದೆ ಕ್ಲಿಯರ್ ನೆಕ್ಸ್ಟ್ ಇಫೆಕ್ಟಿವ್ ಕಮ್ಯುನಿಕೇಶನ್ ಸೊ ಮ್ಯಾನೇಜ್ಮೆಂಟ್ ಅಂದ್ರೆ ಇಲ್ಲಿ ದೇರ್ ಮಸ್ಟ್ ಬಿ ಕಮ್ಯುನಿಕೇಶನ್ ಬಿಕಾಸ್ ಇಟ್ ಈಸ್ ಇನ್ವಾಲ್ವಿಂಗ್ ಎವ್ರಿ ಒನ್ ಎಲ್ಲರೂ ಇನ್ವಾಲ್ವ್ ಮಾಡ್ಬೇಕಂದ್ರೆ ಎಲ್ಲರೂ ಮೋಟಿವೇಟ್ ಮಾಡ್ಬೇಕಂದ್ರೆ ವಾಟ್ ಇಸ್ ದ ಬೆಸ್ಟ್ ವೇ ಬೈ ಕಮ್ಯುನಿಕೇಶನ್ ಓಕೆ ನೆಕ್ಸ್ಟ್ ವರ್ಕರ್ ಸ್ಯಾಟಿಸ್ಫ್ಯಾಕ್ಷನ್ ಯಾರ್ಯಾರು ವರ್ಕ್ ಮಾಡ್ಬೇಕಾದ್ರೆ ಇಂಡಸ್ಟ್ರಿ ಒಳಗೆ ಅವ್ರಿಗೆ ಎಲ್ಲರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಸಿಗಬೇಕು ಸ್ಯಾಟಿಸ್ಫ್ಯಾಕ್ಷನ್ ಯಾರು ಸಿಗುತ್ತೆ ವರ್ಕರ್ಸ್ಗೆ ವೆನ್ ದೇ ಫಾಲೋ ದ ಕ್ವಾಲಿಟಿ ಪ್ರೊಸೀಜರ್ ದೆನ್ ದ ಕಸ್ಟಮರ್ಸ್ ವಿಲ್ ಬಿ ಸ್ಯಾಟಿಸ್ಫೈಡ್ ಕಸ್ಟಮರ್ ಸ್ಯಾಟಿಸ್ಫೈ ಆದ್ರೆ ಆಟೋಮೆಟಿಕಲಿ ಸೇಲ್ಸ್ ವಿಲ್ ಇನ್ಕ್ರೀಸ್ ಸೇಲ್ಸ್ ಇನ್ಕ್ರೀಸ್ ಆದ್ಮೇಲೆ ಇಟ್ ಇಸ್ ಅ ಗುಡ್ ಪಾಯಿಂಟ್ ಫಾರ್ ದಿ ಇಂಡಸ್ಟ್ರಿ ಸೊ ಇಂಡಸ್ಟ್ರಿ ಒಳಗೆ ಪ್ರಾಫಿಟ್ ಜಾಸ್ತಿ ಆಗತ್ತೆ ಪ್ರಾಫಿಟ್ ಜಾಸ್ತಿ ಆದ್ರೆ ಬೋನಸ್ ಎಲ್ಲ ಕೊಡ್ತಾರೆ ಅಂದ್ರೆ ವರ್ಕರ್ ಸಿಗುತ್ತೆ ಅವಾಗ ವರ್ಕರ್ಸ್ ಆಟೋಮೆಟಿಕಲಿ ಸ್ಯಾಟಿಸ್ಫೈ ಆಗ್ತಾರೆ ಸೊ ದಿಸ್ ಈಸ್ ಇಂಟರ್ರಿಲೇಟೆಡ್ ಕ್ಲಿಯರ್ ನೆಕ್ಸ್ಟ್ ಕಾಂಪಿಟೆನ್ಸ್ ಕಾಂಪಿಟೆನ್ಸ್ ಅಂದ್ರೆ ಕಾಂಪಿಟೇಷನ್ ಕ್ವಾಲಿಟಿ ಸ್ಟ್ಯಾಂಡರ್ಡ್ ಯೂಸ್ ಮಾಡೋದು ಇಟ್ ಶುಡ್ ಬಿ ಕಾಂಪಿಟ್ ಇಟ್ ಶುಡ್ ಕಾಂಪಿಟ್ ವಿತ್ ಅದರ್ಸ್ ಇನ್ ದ ಮಾರ್ಕೆಟ್ ಈ ಫೋನ್ ಎಲ್ಲ ನೋಡಿ ವೆಸ್ಟರ್ನ್ ಕಂಪನೀಸ್ ಬರ್ತಾವ ಫೋನ್ ಮ್ಯಾನುಫ್ಯಾಕ್ಚರಿಂಗ್ ದೇರ್ ಇಸ್ ಅ ಮಚ್ ಕಾಂಪಿಟೇಷನ್ ಬಿಟ್ವೀನ್ ಮೆನಿ ಕಂಪನೀಸ್ ಲೋಕಲ್ ಆಗಿ ಇಂಡಿಯಾ ಒಳಗೆ ಮೊಬೈಲ್ ಫೋನ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಔಟ್ ಸೈಡ್ ದ ಕಂಟ್ರಿ ಆಲ್ಸೋ ದೇರ್ ಆರ್ ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ ಸೊ ದೇರ್ ಇಸ್ ಅ ಮಚ್ ಕಾಂಪಿಟೇಷನ್ ಇನ್ ದ ಮಾರ್ಕೆಟ್ ಸೊ ದಟ್ ಕಾಂಪಿಟೇಷನ್ ಶುಡ್ ಬಿ ಡೆವಲಪ್ಡ್ ಟು ಸರ್ವೈವ್ ಇನ್ ದ ಇಂಡಸ್ಟ್ರಿ ಗ್ಲೋಬಲ್ ಕಾಂಪಿಟೇಷನ್ ನ ಡೆವಲಪ್ ಮಾಡ್ಕೋಬೇಕ್ರಿ ಕಂಪನಿ ಅವ್ರು ಯಾಕೆ ಅವ್ರು ಸರ್ವೈವ್ ಆಗಬೇಕಲ್ಲ ಟು ಸರ್ವೈವ್ ಇನ್ ದ ಇಂಡಸ್ಟ್ರಿ ಟು ಸರ್ವೈವ್ ಇನ್ ದ ಮ್ಯಾನ್ ಇನ್ ದ ಮಾರ್ಕೆಟ್ ದೇರ್ ಮಸ್ಟ್ ಬಿ ಹೆಲ್ದಿ ಕಾಂಪಿಟೇಷನ್ ಇಫ್ ದೇ ಡು ನಾಟ್ ಕಾಂಪೀಟ್ ವಿತ್ ಅದರ್ಸ್ ದೇ ಹ್ಯಾವ್ ಟು ಗೋ ಬ್ಯಾಕ್ ದೇ ಹ್ಯಾವ್ ಟು ಕ್ಲೋಸ್ ದೇರ್ ಇಂಡಸ್ಟ್ರಿ ಸೊ ದಿಸ್ ಇಸ್ ದ ಇಂಪಾರ್ಟೆಂಟ್ ಫೀಚರ್ ನೆಕ್ಸ್ಟ್ ಪರ್ಪೆಚುವಲ್ ಪರ್ಪೆಚುವಲ್ ಇಂಪ್ರೂವ್ಮೆಂಟ್ ಪರ್ಪೆಚುವಲ್ ಅಂದ್ರೆ ನೋಡಿ ಅನ್ಎಂಡಿಂಗ್ ಇಂಪ್ರೂವ್ಮೆಂಟ್ ಅನ್ಸಲ ಆದ್ಮೇಲೆ ಸಾಕಿಷ್ಟೇ ಅಂತ ಸುಮ್ಮನೆ ಕೂತ್ಕೊಳ್ಳಿಲ್ಲ ನಿಮಗೆ ಈ ಸಲ 80% ರಿಸಲ್ಟ್ ಬಂತಂತ ಅಂದ್ಕೊಳ್ಳಿ ಅಷ್ಟಿಗೆ ಫುಲ್ ಖುಷಿಯಾಗಿ ಸುಮ್ಮನೆ ಕೂತ್ಕೊಳ್ಳೋಂಗಿಲ್ಲ ಯು ಶುಡ್ ಟ್ರೈ ಸ್ಟಿಲ್ ಬೆಟರ್ ಇನ್ ದ ನೆಕ್ಸ್ಟ್ ಸೆಮಿಸ್ಟರ್ ನೆಕ್ಸ್ಟ್ ಸೆಮಿಸ್ಟರ್ ಇನ್ನೂ ಜಾಸ್ತಿ ಮಾಡಬೇಕು 90% ಮಾಡಬೇಕು 90 ಅಬೋವ್ ಮಾಡಬೇಕು ಅಂತ ಹೇಳಿ ನೀವು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋ ಅಂತ ಪ್ರಯತ್ನ ಮಾಡ್ತಾರೆ ಕಂಟಿನ್ಯೂಸ್ ಆಗಿ ಕಂಟಿನ್ಯೂಸ್ ಪ್ರಯತ್ನ ಇರಲೇಬೇಕು ಇಂಡಸ್ಟ್ರಿಯಲ್ಲಿ ಯಾವುದಕ್ಕೆ ಇಂಪ್ರೂವ್ಮೆಂಟ್ ರೀ ಕ್ವಾಲಿಟಿ ಇಂಪ್ರೂವ್ಮೆಂಟ್ ಮಾಡ್ತಾ ಇರಬೇಕು ಬಿಕಾಸ್ ಕಸ್ಟಮರ್ಸ್ ವಿಲ್ ಬಿ ಲುಕಿಂಗ್ ಅಟ್ ದ ಕ್ವಾಲಿಟಿ ಸೊ ಕ್ವಾಲಿಟಿ ಇಂಪ್ರೂವ್ಮೆಂಟ್ ಈಸ್ ಅ ಅನ್ಎಂಡಿಂಗ್ ಪ್ರೊಸೆಸ್ ಅನ್ಎಂಡಿಂಗ್ ಪ್ರೊಸೆಸ್ ಏನಂತಾರೆ ಪರ್ಪೆಚುವಲ್ ಇಂಪ್ರೂವ್ಮೆಂಟ್ ಕ್ಲಿಯರ್ ನೆಕ್ಸ್ಟ್ ಜೀರೋ ಡಿಫೆಕ್ಟ್ಸ್ ಕನ್ಸರ್ನ್ ಡಿಫೆಕ್ಟ್ಸ್ ಬಟ್ ಬರಲಾರ್ದಂಗ ಏನು ಐಟಮ್ ಪ್ರೊಡ್ಯೂಸ್ ಮಾಡ್ತಿಲ್ಲ ಎಲ್ಲ ಐಟಮ್ಸ್ ಗುಡ್ ಕ್ವಾಲಿಟಿ ಐಟಮ್ಸ್ ಆ ರೀತಿ ಪ್ರೊಡ್ಯೂಸ್ ಮಾಡಬಹುದು ಎಂಡಿಂಗ್ ಒಟ್ಟ ಡಿಫೆಕ್ಟ್ಸ್ ಬರಲಾರ್ದಂಗೆ ಅದಕ್ಕೆ ಅಂತ ಹೇಳ್ತಾರೆ ಜೀರೋ ಡಿಫೆಕ್ಟ್ಸ್ ಕನ್ಸರ್ನ್ ಆ ರೀತಿ ಪ್ರೊಸೀಜರ್ ಫಾಲೋ ಮಾಡು ಇಂಡಸ್ಟ್ರಿ ಒಳಗೆ ಕ್ಲಿಯರ್ ನೆಕ್ಸ್ಟ್ ಅಕೌಂಟಬಿಲಿಟಿ ಅಕೌಂಟಬಿಲಿಟಿ ಅಂದ್ರೆ ಪ್ರತಿಯೊಂದ್ರದ ಬಗ್ಗೆನೂ ಅಕೌಂಟ್ ಇಟ್ಕೊಳ್ಳೋದು ಎಷ್ಟು ರಾ ಮೆಟೀರಿಯಲ್ಸ್ ಪರ್ಚೇಸ್ ಮಾಡಿದ್ರು ಏನೇನು ಸಾಮಾನು ತಗೊಂಡ್ರು ಎಷ್ಟು ಲೇಬಲ್ಸ್ ಇಟ್ಕೊಂಡು ಅದಕ್ಕೆ ಸ್ಯಾಲರಿ ಎಷ್ಟು ಕೊಡ್ಬೋದು ಪ್ರತಿಯೊಂದು ಅಕೌಂಟ್ ಕ್ವಾಲಿಟಿ ಕಂಟ್ರೋಲ್ ಕ್ವಾಲಿಟಿ ಕಂಟ್ರೋಲ್ ಒಳಗೆ ಯಾರು ಇನ್ವಾಲ್ವ್ಮೆಂಟ್ ಅಂತ ಕೊಡ್ಬೋದು ಫ್ರಮ್ ಸಪ್ಲೈಯರ್ ಸೈಡ್ ಇರ್ಬೋದು ಡಿಸ್ಟ್ರಿಬ್ಯೂಷನ್ ಸೈಡ್ ಇರ್ಬೋದು ಫ್ರಮ್ ಕಸ್ಟಮರ್ ಸೈಡ್ ಇರ್ಬೋದು ಫಾರ್ ಎವ್ರಿಥಿಂಗ್ ದೇರ್ ಮಸ್ಟ್ ಬಿ ಅಕೌಂಟ್ ಸೊ ದಟ್ ಈಸ್ ಕನ್ಸಿಡರ್ಡ್ ಓಕೆ ಸೊ ದೀಸ್ ಆಲ್ ಆರ್ ದಿ ಎಸೆನ್ಷಿಯಲ್ ಫೀಚರ್ಸ್ ಟು ಗೆಟ್ ವಾಟ್ ಟೋಟಲ್ ಕ್ವಾಲಿಟಿ ಮ್ಯಾನೇಜ್ಮೆಂಟ್ ಅಂಡ್ ಇಟ್ ಆಲ್ಸ್ ಇನ್ ದಿಸ್ ನೋ ಓಕೆ
getting the control over the quality. How can we prepare tools and control? ಅದನ್ನ ಹೇಗೆ ಮ್ಯಾನೇಜ್ ಮಾಡ್ತಾರೆ ಈಗಿನ ಬೇರೆ ಬೇರೆ ಇಂಡಸ್ಟ್ರಿ ಅವರು ಬೇರೆ ಬೇರೆ ಪ್ರೊಸೀಜರ್ ಫಾಲೋ ಮಾಡ್ತಾರೆ ಟೋಟಲ್ ಕ್ವಾಲಿಟಿ ಮ್ಯಾನೇಜ್ಮೆಂಟ್ ಯಾವ ರೀತಿ ಮಾಡ್ತಾರೆ ಯಾವ ಮೆಥಡ್ ಯೂಸ್ ಮಾಡ್ತಾರೆ ಏನ್ ಪ್ರೊಸೀಜರ್ ಫಾಲೋ ಮಾಡ್ತಾರೆ ಅದಕ್ಕೆ ಅಂತಂದ್ರೆ ಟೂಲ್ಸ್ ಅಂತ ಹೇಳ್ತಾರೆ ಟೂಲ್ಸ್ ಏನಿದೆ ಅಂದ್ರೆ ಎಷ್ಟು ಇಟ್ ಇಸ್ ಇಂಪಾರ್ಟೆಂಟ್ ಇನ್ ಮನಿ ಎಕ್ಸಾಮಿನೇಷನ್ ಇಸ್ ಆಸ್ಕ್ ಲಿಸ್ಟ್ ದ ಟೈಪ್ಸ್ ಆಫ್ ಟಿಬಿಎಂ ಟೂಲ್ಸ್ ಎಷ್ಟು ಪ್ರಕಾರ ಟೂಲ್ಸ್ ಟೋಟಲ್ 30 ಲಿಸ್ಟ್ ಅಂತ ಕೊಟ್ಟಾಗ ಲಿಸ್ಟ್ ಅಂತ ಕೊಟ್ಟಾಗ ಈ ಹಾಗ ಯು ಜಸ್ಟ್ ಹ್ಯಾವ್ ಟು ಲಿಸ್ಟ್ ಫಾರ್ 5 ಮಾರ್ಕ್ಸ್ ಕೊಟ್ಟು ಎಲ್ಲಾ ಲಿಸ್ಟ್ ಮಾಡಬೇಕು ಲಿಸ್ಟ್ ಅಂಡ್ ಎಕ್ಸ್ಪ್ಲೇನ್ ಅಂತ ಕೊಟ್ಟಾಗ ಯು ಹ್ಯಾವ್ ಟು ಎಕ್ಸ್ಪ್ಲೇನ್ ದಟ್ ವಾಟ್ ಆಕ್ಚುಲಿ ಇಟ್ ಇಸ್ ಗಿವನ್ ಸೋ ಏನು ಬರ್ತಾ ನೋಡಿ ಜಸ್ಟ್ ರೀಡ್ ಇಟ್ ಫಸ್ಟ್ ಒನ್ ಪೆರಿಟೋ ಚಾರ್ಟ್ ಡಿಫರೆಂಟ್ ವರ್ಡ್ಸ್ ಅವೈಲ್ ಸ್ಕ್ಯಾಟರ್ ಪ್ಲಾಟ್ಸ್ ಕಂಟ್ರೋಲ್ ಚಾರ್ಟ್ಸ್ ಫ್ಲೋ ಚಾರ್ಟ್ಸ್ ಕಾಸ್ ಅಂಡ್ ಎಫೆಕ್ಟ್ ಫಿಶ್ ಬೋನ್ ಇಶಿಕವಾ ಡಯಾಗ್ರಾಮ್ histogram of bagra checklist chart sheets five s campaign oka yok kaizen reengineering six sigma so why the words are totally different here some words are totally different because they are from other countries from japan some of them are from japan japanese words use madare ha adike hesar salpa different ala You all know in Japan, industries are much forward. They are very forward in whole world compared to in other countries. Japanese are far ahead, far ahead compared to other countries. Why? They follow a standard quality procedure. Quality procedure baar chennagi follow maatare. Adike our items are bahut kada sale aagide so they are a very good competitors in the market so some terms they are taken from Japan so let us look all about all these in the next class each we'll study in detail in the next class any doubts in this so shall we stop now okay so we have studied very important